Daichi World presents Junior Masti in association with City Guys Dance Academy. Masti Masti idu Junior Masti. Masti Masti san makla kusti. Junior Masti. Hello, namaskara and namaste. Daichi World in association with City Guys Dance Academy presents ಜೂನಿಯರ್ ಮಸ್ತಿ ಡಾನ್ಸ್ ರಿಯಾಲಿಟಿ ಶೋ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ, ಸುಸ್ವಾಗತ, ವಾರ್ಮ್ ವೆಲ್ಕಮ್. ಜೂನಿಯರ್ ಮಸ್ತಿ ಡಾನ್ಸ್ ರಿಯಾಲಿಟಿ ಶೋ ಬ್ರಾಟ್ ಯು ಬೈ ಮಾನಸ ಅಮ್ಯೂಸ್ಮೆಂಟ್, ವಡಭಾಗ್, ಗಣೇಶ್ ಫರ್ನಿಚರ್ಸ್, ಇನ್ಫ್ರಾ ರೆಫ್ರಿಜರೇಷನ್ಸ್ ಅಂಡ್ ಆಪ್ಯುಲೆನ್ಸ್, ಪ್ರೊಫೆಷನಲ್ ಹೇರ್ ಅಂಡ್ ಬ್ಯೂಟಿ ಸೆಲಾನ್. ವೆಲ್ ಜಜಸ್, ಸೊ ನಮ್ಮ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ನಮ್ಮ ಜೊತೆಗೆ ಸೊ ಇಬ್ಬರು ಗೆಸ್ಟ್ ಇದ್ದಾರೆ, ಒಂದು ಪುಟಾಣಿ ಬಟಾಣಿ ಆ್ಯಂಡ್ ಇನ್ನೊಂದು ದೀಪಾ ಅವರು. ಆ್ಯಂಡ್ ಪುಟಾಣಿ ಬಟಾಣಿ ಈಸ್ ಭೂಮಿಕಾ. ಸೊ ವೆಲ್ಕಮ್ ಟು ದ ಶೋ, ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ವೆಲ್, ಸೊ ನಮ್ಮ ನೆಕ್ಸ್ಟ್ ಕಂಟೆಸ್ಟೆಂಟ್ ಯಾರು ಬರ್ತಾ ಇದ್ದಾರೆ ಅಂತ ಗೊತ್ತಿದೆಯಾ? ನಿಮ್ಗೆ ಗೊತ್ತಿರ್ಲಿಕ್ಕಿಲ್ಲ, ನಾನೇ ಹೇಳಬೇಕು, ನನಗೆ ಗೊತ್ತಿದೆ. ಶೀ ಈಸ್ ವೆರಿ ಬ್ಯೂಟಿಫುಲ್. ಸೊ ನಿಮಗೆ ನಾನು ಕ್ಲೂ ಕೊಡ್ತಾ ಇದ್ದೇನೆ, ಶೀ ಈಸ್ ವೆರಿ ಬ್ಯೂಟಿಫುಲ್. ಆ್ಯಂಡ್ ಅವ್ರದ್ದು ಡಾನ್ಸ್ ಹೇಗಪ್ಪ ಅಂತ ಹೇಳಿದರೆ, ಅವ್ರನ್ನ ನೋಡ್ತಾ ಇದ್ರೆ ಅವ್ರ ಮೇಲೆ ಒಂದು ಏನಾಗುತ್ತೆ ಅಂತ ಹೇಳಿದರೆ ಒಂದು ಲವ್ ಆಗುತ್ತೆ ಅವ್ರ ಮೇಲೆ. ಯಾಕಂದರೆ ಹೇಳಿದರೆ ಅಷ್ಟೊಂದು ನೀಟ್ ಆ್ಯಂಡ್ ಕ್ಲೀನ್ ಆ್ಯಂಡ್ ಬಬ್ಲಿ ಪರ್ಫಾರ್ಮೆನ್ಸ್ ಅವ್ರು ನೀಡ್ತಾರೆ. ಸೊ ಅವ್ರ ಹೆಸರು ಶಿಖಾ ಅಂತ, ಗೊತ್ತಾ? ವಾವ್, ಶಿಖಾ ಅಂತ ಹೇಳಿದ ಕೂಡಲೇ ಎಲ್ರಿಗೂ ಕೂಡ ಅವ್ರ ಪರ್ಫಾರ್ಮೆನ್ಸ್ ನೆನಪಾಗುತ್ತೆ, ಅವ್ರು ಯಾವ ರೀತಿ ಡ್ಯಾನ್ಸ್ ಮಾಡ್ತಾರೆ ಅದೆಲ್ಲ ನೆನಪಾಗುತ್ತೆ. ಸೊ ಸೂಪರ್ ಶಿಖಾ, ಇವತ್ತು ಅವ್ರ ಪರ್ಫಾರ್ಮೆನ್ಸ್ ಹೇಗಿರುತ್ತೆ? ಕ್ವಶನ್ ಮಾರ್ಕ್ ಆ್ಯಸ್ ಯೂಶುವಲ್. ಏನಾದರೂ ಐಡಿಯಾ ಇದೆಯಾ ಸೀನಿಯರ್ ಅಮ್ಮಾಜಿ, ಯಾವ ರೀತಿಯ ಪರ್ಫಾರ್ಮೆನ್ಸ್ ಮಾಡ್ಬೋದು ಅಂತ? ತುಂಬ ನಿರೀಕ್ಷೆ ಇದೆ ಶಿಖನ್ ಮೇಲೆ. ತುಂಬ ನಿರೀಕ್ಷೆ ಇದೆ. ಓಕೆ, ಸೊ ಅಮಿತಾ ಮ್ಯಾಮ್ ತುಂಬ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಶಿಖಾ ಮೇಲೆ. ಸೊ ಸೂಪರ್ ಶಿಖಾ, ಆ ನಿರೀಕ್ಷೆಗೆ ಮೀರಿ ಪರ್ಫಾರ್ಮೆನ್ಸ್ ಕೊಡ್ಬೋದಾ? ಐ ಡೋಂಟ್ ನೋ, ಅಮಾಜಿ ಡೋಂಟ್ ನೋ, ಸಂದೀಪ್ ಸರ್ ಡೋಂಟ್ ನೋ, ಆ್ಯಂಡ್ ಸುಧೀರ್ ಸರ್ ಡೋಂಟ್ ನೋ. ಸೊ ಲೇಡೀಸ್ ಆ್ಯಂಡ್ ಜೆಂಟಲ್ಮೆನ್, ಟು ನೋ ವಾಟ್ ಯು ಹ್ಯಾವ್ ಟು ಡೂ ಇಸ್ ಪುಟ್ ಯುವರ್ ಹ್ಯಾಂಡ್ಸ್ ಟುಗೆದರ್ ಟು ಸೂಪರ್ ಶಿಖಾ. ದಿಯಮ್ಮ
ದಾದಿಯಮ್ಮ ದಾದಿಯಮ್ಮ ಮಾಂಜಾವ್ ಕರೆಕ್ಟಾ? ಫೈನಲಿ ಕೇಳಿದ್ರೆ ದಾದಿಯಮ್ಮ. ಸೊ ಫಸ್ಟ್ ಆಫ್ ಆಲ್ ಶಿಖಾ, ಇಂಟ್ರೊಡ್ಯೂಸ್ ಯುವರ್ ಫ್ಯಾಮಿಲಿ. ಒಂದು ಎಲ್ಲ ಕಸಿನ್ ಕಸಿನ್ ಕಸಿನ್. ಅಯ್ಯೋ, ಎಲ್ಲ ಕಸಿನ್ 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 ಅಂದ್ರೆ ಹೆಸರಿಲ್ವಾ ಅವ್ರಿಗೆ? ಯುವಾಸ್ ಅಜ್ಜಿ. ಅಜ್ಜಿಯ ಹೆಸರು ಲಕ್ಷ್ಮಿ. ಲಕ್ಷ್ಮಿ, ವಾ. ಇವರು ಕಸಿನ್ ಹೆಸರು ಬಿಂದ್ಯಾ. ಬಿಂದ್ಯಾ, ಮತ್ತೆ ಅವ್ರದ್ದು ಬುಟಾಣಿ ಬಟಾಣಿ ರೇವಾ. ರೇವಾ, ವಾವ್. ಅಂಡ್ ಸಿದ್ಧಾರ್ಥ. ಸಿದ್ಧಾರ್ಥ್, ವಾವ್, ಸೂಪರ್. ತುಂಬಾ ಖುಷಿ ಆಯ್ತು ನನಗೆ. ವೆರಿ ಏನಂತ ಹೇಳಿದ್ರೆ ವೆರಿ ಟಚಿಂಗ್ ಅಂತ ಕೂಡ ಹೇಳ್ಬೋದು. ಸೊ ಅವ್ರವ್ರ ಕೆಪಾಸಿಟಿ ಏನಿದೆ ಅದನ್ನೇ ಕೊಟ್ಟಿದ್ದಾರೆ ಕೊರಿಯೋಗ್ರಾಫರ್ ಪ್ಲಾನ್ ಮಾಡಿ. ಅಂಡ್ ಶಿಖಾ, ಒಂದು ಆಸೆ ಇದೆ ನಿಮ್ಮ ಟೀಮಿಂದ. ಅಮ್ಮಾಜಿ, ನೀವೊಮ್ಮೆ ಆ ದಾದಿ ಮಾವ ಸಾಂಗ್ ಇದೆಯಲ್ಲ, ಅದು ನೀವು ಹೇಳ್ಬೇಕು ಅಂತ ನಮ್ಗೆ. ಚೋಡೋ ಬಿಯೆ ಗುಸ್ಸಾ ಜರಾ ಹಸ್ಕೆ ದಿಖಾವೋ, ದಾದಿ ಅಮ್ಮ ಮಾಂಜಾ, ಟಿಂಗ್ ಟಿಂಗ್. ಆದ್ರೂ ಕೂಡ ಒಂದು ನಿಮ್ಮಲ್ಲಿ ರಿಕ್ವೆಸ್ಟ್, ನೀವು ಸ್ಕೇಟಿಂಗ್ ಮಾಡಿದ್ರಲ್ವಾ, ಸೊ ನನ್ಗೆ ಅಂದ್ರೆ ನಾನು ಸ್ಕೇಟಿಂಗ್ ಮಾಡ್ತಾ ಇದ್ದೆ, ಈಗ ಸ್ವಲ್ಪ ಮರ್ತೋಗಿದೆ. ಸೊ ನಾನೊಂದು ಸ್ಕೇಟಿಂಗ್ ಮಾಡ್ಬೇಕಾ ನಿಮ್ದು? ಸ್ಕೇಟಿಂಗ್ ಒಮ್ಮೆ ತರ್ತೀರಾ? ಸ್ಕೇಟಿಂಗ್ ಒಮ್ಮೆ ಬನ್ನಿ, ನೀವು ಬನ್ನಿ ಒಮ್ಮೆ. ಅಂದ್ರೆ ಪ್ರಾಕ್ಟೀಸ್ ಇಲ್ಲ ಅಲ್ಲ, ಹಾಗೆ ಗೊತ್ತುಂಟು ನನಗೆ. ಹಾಗೆ ಈಚೆ ಬನ್ನಿ ಒಮ್ಮೆ. ಇಡೀರಿ ಅದ, ನನ್ನನ್ನು ಇಡೀರಿ, ಅದನ್ನು ಬೇಡ. ಹೇಗೆ ಈ ಕಾಲನ್ನು ಫಸ್ಟ್ ಇಡಿ. ಹೌದು, ನಾನು ಮರ್ತೋಗಿದ್ದೆ, ಸ್ವಲ್ಪ ಸ್ಟ್ರೈಟ್ ಮಾಡ್ಬೇಕಾ? ಆ ನೋಡಿ, ಗೊತ್ತಾಯ್ತಾ ಹೀಗೆ ಬರ್ತದೆ? ಓಕೆ, ಹೋಗುದು ಹೇಗೆ? ಮೂವ್ ಮಾಡಿ. ಮೂವ್ ಹೇಗೆ ಮಾಡುದು? ಎರಡು ಕಾಲು ಸಮಯಲ್ಲೇ ಉಂಟು. ಮೂವ್ ಹೇಗೆ ಮಾಡುದು? ಮಾಡಿ, ಹಾ ಹೋಗ್ಲಿ, ರೈಟ್ ಲೆಗ್ ಅನ್ನು ಆಚೆ ಹೋಗ್ಬೇಕು. ಅಂದ್ರೆ ಪ್ರಾಕ್ಟೀಸ್ ಇಲ್ಲ, ಗೊತ್ತಾಯ್ತಾ? ಮಾಡ್ತಾ ಇದ್ದೆ ನಾನು, ಆಕ್ಚುಲಿ ಏನು ಉಲಾ ಇದೆ ತೋ ಜಾಚಿ. ಓಕೆ, ವೆಲ್, ಸೂಪರ್ ಸೂಪರ್. ಆ್ಯಂಡ್ ಸುಧೀರ್ ಸರ್, ಒಂದು ಅಜ್ಜಿನ ಇಟ್ಕೊಂಡು ಒಂದು ಚಿಕ್ಕದಾಗಿ ತುಂಬ ಕ್ಯೂಟ್ ಆಗಿತ್ತು ನೋಡೋದಕ್ಕೆ. ಸೊ ಫ್ಯಾಮಿಲಿ ರೌಂಡಲ್ಲಿ ಏನು ಬೇಕು, ಸೊ ಅಜ್ಜಿಗೆ ಒಂದು ಅಜ್ಜಿ ಜೊತೆಗೆ ಒಂದು ತಮಾಷೆ ಮಾಡಿಕೊಂಡು ಮಾಡೋವಂಥ ಒಂದು ದೃಶ್ಯ ತುಂಬ ಮಜವಾಗಿತ್ತು, ಕ್ಯೂಟ್ ಆಗಿತ್ತು. ಆಲ್ ದ ಬೆಸ್ಟ್, ಆಲ್ ದ ಬೆಸ್ಟ್, ಆಲ್ ದ ವೆರಿ ಬೆಸ್ಟ್. ಓ ಸೂಪರ್ ಸೂಪರ್ ಸೂಪರ್. ಥ್ಯಾಂಕ್ ಯು ಸುಧೀರ್ ಸರ್, ಥ್ಯಾಂಕ್ ಯು ಫಾರ್ ಯುವರ್ ವಂಡರ್ಫುಲ್ ಕಮೆಂಟ್. ಅಮಿತಾ ಮ್ಯಾಮ್. ಹಲೋ ಶಿಖಾ. ಹಾಯ್ ಮ್ಯಾಮ್. ಇರ್ನ ಅಜ್ಜಿನ ಪತ್ತೊಂದು ಒಂಜಿ ಮಲ್ತಿನ ಪರ್ಫಾರ್ಮೆನ್ಸ್ ನಿಜ ಮಸ್ತ್ ಮಸ್ತ್ ಖುಷಿ ಆಂಡ್ ಅಜ್ಜಿ ಪುಲಿನ ಒಂಜಿ ಸಂಬಂಧ ಅಜ್ಜಿನ ಕೋಪ ಆರೊಂಜಿ ಕೆಲವು ಎಕ್ಸ್ಪ್ರೆಷನ್ ಕೊಡ್ತೇರಿ ಫೇಸ್ ಅಮ್ಮವರ ಮಲ್ಪೊಲಿ ಏರಿಯಾಗ. ಆ ಮೋನೆ ಮತ್ತೆ ತಿರ್ಗವ ನಾ ಮತ ಮಸ್ತ್ ಖುಷಿ ಆಂಡ್ ಹಿಂಗೆ ಎಡ್ಡೆ ಆಯ್ತು ನಾವು ಅಕಲ್ನ ಪೋಕುರಿ ಸೈಸರ ತೀರಂದೆ ಇಂಚ ಬರ್ಪೋಣದಿಲ್ಲ ಅವು ಕರೆಕ್ಟ್ ಮಲ್ದಾರಿ ಇರು. ಹಾ, ಎಡ್ಡೆ ಮಲ್ದಾರ ಇಂಚ ಆಂಡ್ ಇರಗ ಖುಷಿ ಆಂಡೆ ಪ್ರಾಕ್ಟೀಸ್ ಪುರ ಸರಿ ಮಲ್ತಿದ್ದಾರೆ ಇರು ಎತ್ತಿನ ಪ್ರಾಕ್ಟೀಸ್ ಮಲ್ದಾರ ಅಂದೆ. ಓಕೆ, ಅದು ಮಲ್ದಾರತ್ತೆ ಅವು ಗ್ರೇಟ್, ನಿಜವಾದ ಗ್ರೇಟ್. ಥ್ಯಾಂಕ್ ಯು ಮ್ಯಾಮ್. ಈಗ ಆಲ್ ದಿ ಬೆಸ್ಟ್. ಥ್ಯಾಂಕ್ ಯು ಮ್ಯಾಮ್. ಓಕೆ ಮ್ಯಾಮ್. ಸೊ ಫ್ಯಾಮಿಲಿಗೆ ಇನ್ನೊಂದು ಮೆಂಬರ್ ಬಂದಿದ್ದಾರೆ. ಸೊ ಶಿಖಾ ಅವ್ರ ತಮ್ಮ, ಇವ್ರ ಹೆಸರು ಹರಿವರ್ಷನ್. ಹರಿವರ್ಷನ. ಆ್ಯಂಡ್ ಸಂದೀಪ್ ಸರ್, ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಫ್ಯಾಮಿಲಿ ಬಗ್ಗೆ? ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ. ಆ್ಯಂಡ್ ನಿಜವಾದ್ಲ ಈ ನೀರು ಮಸ್ತ್ ಎಡ್ಡೆ ಮಾಡ್ತಾರೆ ಅಮ್ಮ ಇರು ಖುಷಿ ಆಂಡ್ ಜೋಕುಲ್ ನೊಟ್ಟಿಗೂ ಸೇರೊಂದು ಅಂದ್ ಜೋಕುಲ್ ನೊಟ್ಟಿಗೂ ಸೇರೊಂದು ಈ ಒಂಜಿ ಡ್ಯಾನ್ಸ್ಗೆ ಒಂಜಿ ಕಲೆ ಬಂಡ ಈರೇನಿ. ಓಕೆ, ಇನ್ನಿತ ಪರ್ಫಾರ್ಮೆನ್ಸ್ ಸೂಪರ್ ಬಾತಿನಿ ಅಂಚನೆ. ಇನ್ನಿತ ಪರ್ಫಾರ್ಮರ್ ಅಜ್ಜಿಗೆ ಹೋಗ್ಬಿಡ. ಅಜ್ಜಿಗೆ ಪರ್ಫಾರ್ಮರ್, ವಾವ್, ವೆರಿ ನೈಸ್, ವೆರಿ ನೈಸ್. ಕೀಪ್ ಇಟ್ ಅಪ್ ಆ್ಯಂಡ್ ದೇವೇರ್ ಇಂಚಿನ ಎಡ್ಡಿಡೋದು ಇಡೀರೇನೆ 100 ವರ್ಷ. ವಾವ್ ಸಂದೀಪ್ ಸರ್, ಥ್ಯಾಂಕ್ ಯು ಸಂದೀಪ್ ಸರ್, ದಟ್ ವಾಸ್ ರಿಯಲಿ ನೈಸ್ ಆಫ್ ಯು. ಆ್ಯಂಡ್ ನಮ್ಮ ಅತಿಥಿ ದೇವೋ ಭವ ಅಂತ ಹೇಳ್ತಾರೆ. ಸೊ ಗೆಸ್, ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಮ್ಯಾಮ್? ತುಂಬ ನೋಡಿ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಥ್ಯಾಂಕ್ ಯು ಮ್ಯಾಮ್. ಸೂಪರ್ ಸೂಪರ್ ಸೂಪರ್, ಥ್ಯಾಂಕ್ ಯು ಮ್ಯಾಮ್, ಥ್ಯಾಂಕ್ ಯು ಸೋ ಮಚ್. ಆಯ್ತು ಆಯ್ತು ಆಯ್ತು, ಬಿಡ್ತೇನೆ ನಾನು. ವೆಲ್, ನಮ್ಮ ಜೂನಿಯರ್ ಮಸ್ತಿಯ ಫ್ಯಾಮಿಲಿ ರೌಂಡ್ ನ ನೆಕ್ಸ್ಟ್ ಕಂಟೆಸ್ಟೆಂಟ್ ಬರ್ತಾ ಇದ್ದಾರೆ. ಶಿ ಈಸ್ ಅ ವೆರಿ ಕ್ಯೂಟ್ ಕಿಡ್ ವಿತ್ ಟೂ ಟೀತ್ ಔಟ್ ಸೈಡ್. ಸೊ ನೋಡಕ್ಕೆ ಅಂತ ಒಂಥರ ಅವರು ಮೊಲ ತರ ಇದ್ದಾರೆ, ರ್ಯಾಬಿಟ್ ತರ ಇದ್ದಾರೆ. ತುಂಬಾ ಕ್ಯೂಟ್ ಆಗಿ ಕಾಣ್ತಾರೆ, ಮುದ್ದಾಗಿ ಕಾಣ್ತಾರೆ. ಅವರ ಪರ್ಫಾರ್ಮೆನ್ಸ್ ನೋಡೋದು ಕೂಡ ಅಷ್ಟೇ ಕ್ಯೂಟ್ ಅಂಡ್ ಶಿ ಈಸ್ ವೆರಿ ಪ್ರಿಟಿ ಅಂತ ಕೂಡ ಹೇಳ್ಬೋದು. ಆದ್ರೆ ಅವ್ರು ಇರೋದು ಇಷ್ಟೇ ಇಷ್ಟು ಚಿಕ್ಕ ಚಿಕ್ಕ ನಿಪಿಟ್ಟೆ. ಸೊ ಹರ್ ನೇಮ್ ಈಸ್ ದೀಕ್ಷಾ, ಡ್ಯಾಶಿಂಗ್ ದೀಕ್ಷಾ. ಸೊ ಇವತ್ತು ನಮ್ಮ ಫ್ಯಾಮಿಲಿ ರೌಂಡ್ ಅಲ್ಲಿ ಡ್ಯಾಶಿಂಗ್ ದೀಕ್ಷಾ ಏನ್ ಪರ್ಫಾರ್ಮೆನ್ಸ್ ಕೊಡ್ತಾರೆ? ಸ್ಟನ್ನಿಂಗ್ ಪರ್ಫಾರ್ಮೆನ್ಸ್ ಕೊಡ್ತಾರಾ, ಡ್ಯಾಶಿಂಗ್ ಪರ್ಫಾರ್ಮೆನ್ಸ್ ಕೊಡ್ತಾರಾ? ಜಜಸ್ ವಾಂಟ್ ಟು ಸೀ? ಸೊ ವೇಟ್ ಈಸ್ ಓವರ್, ಪುಟ್ ಯುವರ್ ಹ್ಯಾಂಡ್ಸ್ ಟುಗೆದರ್ ಟು ಡ್ಯಾಶಿಂಗ್ ದೀಕ್ಷಾ.
Wow, what a stunning performance, Diksha. Thank you, sir. Sir, ah? Thank you. Oh, confusion ಆಗ್ಬಿಟ್ಟಿದೆ ನಮ್ಮ ದೀಕ್ಷನ್ಗೆ. ಯಾರು ಸರ್, ಯಾರು ಆಂಕರ್, ಯಾರು ವಿನೀತ್, ಯಾರು ಏನು ಗೊತ್ತಾಗಿಲ್ಲ. ನಾನು ಯಾರು? ಥ್ಯಾಂಕ್ ಯು. ಥ್ಯಾಂಕ್ ಯು ಅಂಕಲ್. ಅಂಕಲ್ ಆಂಕರ್. ಥ್ಯಾಂಕ್ ಯು ಆಂಕರ್. ಥ್ಯಾಂಕ್ ಯು ಮಗ. ಥ್ಯಾಂಕ್ ಯು ಸೋ ಮಚ್. ಆ್ಯಂಡ್ ವಾ ವಾ, ವಾಟ್ ಅ ಪರ್ಫಾರ್ಮೆನ್ಸ್ ಸರ್. ಸೊ ಯಾರೆಲ್ಲ ನಿಮ್ಮ ಫ್ಯಾಮಿಲಿಯಲ್ಲಿ ಇದ್ದಾರೆ ಇಂಟ್ರೊಡ್ಯೂಸ್ ಮಾಡಿ. ಯಾರೆಲ್ಲ ಇದ್ದಾರೆ ಫ್ರಮ್ ದೇರ್? ಇವರಪ್ಪನಾ? ಏ ಸರ್, ಏನ್ ಸರ್ ನೀವು, ನೀವು ಯಕ್ಷಗಾನ ಆರ್ಟಿಸ್ಟಾ ಸರ್? ಸ್ವಲ್ಪ ಗೊತ್ತಿದೆ, ಸ್ವಲ್ಪ ಗೊತ್ತಿದೆ. ಆದ್ರೂ ಅಯ್ಯೋ, ಹಾ, ಮತ್ತೆ ಬೇರೆ ಯಾರಿದ್ದಾರೆ? ಅಮ್ಮ. ಇವ್ರು ಏನ್ ಏನ್ ಆಕ್ಟ್ ಮಾಡಿದ್ದು ಮೇಡಮ್ ನೀವು? ಹಾ, ತಬಲ, ಮೃದಂಗ, ಮದ್ದಳೆ. ಮದ್ದಳೆ, ಹಾ, ಓಕೆ, ಇರ್ಲಿ, ಪರವಾಗಿಲ್ಲ. ಮತ್ತೆ ಯಾರಿದ್ದಾರೆ? ಕಸಿನ್ ಅಕ್ಕ. ಓಕೆ, ಸರಿ. ಆಮೇಲೆ ಯಾರಿದ್ದಾರೆ? ಕಸಿನ್ ಅಕ್ಕ. ಮತ್ತೆ ಯಾರಿದ್ದಾರೆ? ಗುರು ಸರ್. ಹಾ, ಓಕೆ, ಸಾಕು, ಬನ್ನಿ, ಸಾಕು, ಬನ್ನಿ. ಇರದೆ ಭಾಗವತೇರ್ ಸುಧೀರ್ ಸರ್, ಭಾಗವತಿಗೆ ಒಂದು ಮಲ್ಪೋಡೆ ಕಂಪಲ್ಸರಿ. ಹಾ, ಮಲ್ಪೋಡು. ಓಕೆ, ಅದೇ ನೀಲ ಗಗನದೊಳು ನೀಲ ಗಗನಡು. ಸರ್ ಇಲ್ಲ, ಅಲ್ಲೇ ಸ್ಟಕ್ ಆಗ್ಬಿಟ್ಟಿದೆ ಸರ್. ಓ ಅಂತ ಹೇಳಿ ಚೆಂಡದಾರ ಪಾಡ್ಲಬೆಟ್ಟಿ. ವೆಯ್ಟ್ ಮಾಡ್ತಾ ಇದ್ದೆ ಕಲರ್ಫುಲ್ ಪರ್ಫಾರ್ಮೆನ್ಸ್ ಯಾವಾಗ ಬರುತ್ತೆ ಅಂತ. ಓಕೆ, ಸೊ ಇವಾಗ ಬಂತು. ಕಲರ್ಫುಲ್ ಪರ್ಫಾರ್ಮೆನ್ಸ್, ಎಸ್. ಇಷ್ಟೊತ್ತು ನಾವೆಲ್ಲ ಏನು ನೋಡಿದ್ದೀವಿ ಅದೆಲ್ಲ ಮರ್ತೋಯ್ತು. ನನಗೆ ಅನಿಸಿದ್ದು ಒಂದೇ, ಅವರು ಆ ಚೆಂಡೆನಲ್ಲಿ ಕೈಯಲ್ಲಿ ಬರೀ ಇಟ್ಕೊಂಡಿದ್ದಾರೆ ಮಾತ್ರ. ಒಂದು ಎರಡು ಪೆಟ್ಟು ಹಾಕಿದ್ದಾರೆ ಡ್ಯಾನ್ಸ್ ನಡುವೆ. ಇನ್ನೂ ಚೆನ್ನಾಗಿ ಬರ್ತಿತ್ತು ಡ್ಯಾನ್ಸ್, ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡಿದ್ರು. ಅದರಲ್ಲೂ ಎಕ್ಸ್ಪೆಷಲಿ ಆ ದೀಕ್ಷಾ, ದೀಕ್ಷಾ, ಯಾ ದೀಕ್ಷಾ, ಅವರ ಡ್ಯಾಡಿ ಅಂತೂ ತುಂಬ ಸಖತ್ತಾಗಿ ಮಾಡಿದ್ದಾರೆ ನಿಜವಾಗ್ಲೂ. ದೀಕ್ಷನ್ಗಿಂತ ದೀಕ್ಷನ್ ಡ್ಯಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾಕೆ ನೋಡಿ, ಈಗ ಫ್ಯಾಮಿಲಿ ರೌಂಡ್ ಅಂತ ಹೇಳಿದಾಗ ಒಂದೊಂದ್ಸಲ ಟ್ಯಾಲೆಂಟ್ ಹೊರಗೆ ಬರೋದಂತ ಇದ್ರೆ ಹೀಗೆ. ಆದ್ರೂ ಕೂಡ ಈ ಎರಡು ನಾಲ್ಕು ಯಕ್ಷಗಾನ ಇದ್ರಲ್ಲ, ಇಬ್ರು ಈ ಕಡೆ ಬನ್ನಿ, ಇಬ್ರು ಈ ಕಡೆ ಬನ್ನಿ, ಇಬ್ರು. ಇವಾಗ ಎಂಟ್ರಿ ಯಾವ ತರ ಬೇಕಿತ್ತು ಅಂದ್ರೆ, ನನಗನ್ಸಿದ ಪ್ರಕಾರ ಚೆಂಡದಾರೆ ಇರೋ ಎಂಚೆ ಇಷ್ಟ ಉಂಟು ಅಂಚೆ ಬೊಟ್ಲೆ ರೆಡಿ. ಹಾ, ಬನ್ನಿ ಬನ್ನಿ, ನೀವು ಯಕ್ಷಗಾನ ಸ್ಟೈಲ್ ಬನ್ನಿ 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 ಬನ್ನಿ. ಹಾ, ಬನ್ನಿ, ಮುಂದೆ ಮುಂದೆ ಬನ್ನಿ. ಹಾ, ಇದು ನೋಡಿ, ಇದೊಂದೊಂದು ಪಕ್ಕ ಫಾರ್ಮೇಷನ್ ಕೊಟ್ಟು ಮಾಡಿಸಿದ್ರೆ, ಸ್ಟಾರ್ಟಿಂಗ್ ಎಂಟ್ರಿ ಈ ಥರ ಕೊಟ್ಟು ಏನಾದರೂ ಮಾಡಿಸಿದ್ರೆ ಇನ್ನೂ ಸಖತ್ತಾಗಿ ಏನೋ ಒಂದು ಬರ್ತಾ ಇತ್ತು. ಬಟ್ ನಿಮ್ಮ ಡ್ರೆಸ್ಸು, ಆಮೇಲೆ ಬ್ಯಾಕ್ಗ್ರೌಂಡ್, ಅವ್ರು ಕೂತಂಥ ಶೈಲಿ, ಮೃದಂಗ, ತಬಲ, ಆಮೇಲೆ ಈ ನವಿಲ್ಗರಿ ಇಟ್ಕೊಂಡಿದ್ದು ನಿಜವಾಗ್ಲೂ ತುಂಬ ಕಲರ್ಫುಲ್ ಆಗಿತ್ತು. ಇನ್ನೊಂದು ಸ್ವಲ್ಪ ಚಂಡೆ ಅವ್ರ ಕೈಯಲ್ಲಿ ಇಟ್ಕೊಂಡಿದ್ರಿಂದ ಒಂದೆರಡು ಬೆಟ್ಟು ಜಾಸ್ತಿ ಬಡ್ದಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಬರ್ತಾ ಇತ್ತು ಅಂತ ಒಂದು ಅನಿಸಿಕೆ. ಹೌದು ಸರ್, ಬಡಿಬೋದಿತ್ತು. ಕೋಲಂತೆ ಕುಂಬಾಣ ಸರ್. ಓಕೆ, ಅಂಡ್ ಅಮಿತಾ ಮ್ಯಾಮ್. ಹಾಯ್ ದೀಕ್ಷಾ. ಹಾಯ್. ಯಾನಿ ನೀ ಇರಡ ಪಾತ್ರಿ ಜಿನ ಪಪ್ಪಡ ಪಾತ್ರವೆ. ಓಕೆ, ಪಪ್ಪಾಗ ಭಯಂಕರ ಡಿಮಾಂಡ್ ಉಂಟು. ವಿನೀತ್ ಇರ್ ಕೇಂಡರ್ ಇರ ಯಕ್ಷಗಾನ ಆರ್ಟಿಸ್ಟ್ ಪಂದ ಐ ಕಾರ್ಪೆಂಟರ್ ಚೂರ್ ಚೂರ್ ಗೊತ್ತುಂಡು ಬಂದು ಎಂದ ಲೆಕ್ಕ ಮಸ್ತು ಗೊತ್ತುಂಡು ಮಸ್ತು ಗೊತ್ತುನಾರ ನಮ್ಮ ಎದುರು ನಾಟಕ ಮಾಡ್ಕೊಂಡ ಆ ಮುದ್ರಾ ಶೈಲಿ ಯಕ್ಷಗಾನ ಶೈಲಿ ಅರಡ ಕಂಪ್ಲೀಟ್ ಅದ ಬೈದುಂಡು ಇತ್ತದ ನೆಟ್ ಯಕ್ಷಗಾನದ ಧಿರಸ್ ಪನಗ ಡ್ರೆಸ್ ಪಾರ್ದು ಫಿಲ್ಮಿ ಡ್ಯಾನ್ಸ್ಗೆ ಪ್ರಮಾಳ್ಪೇರು. ಬಟ್ ಇನಿ ಅಂಚತ್ ಐತ ನಿಜವಾಯಿನ ಆ ಗಂಡು ಕಲಿಕ ಇನಿ ನಿಜವಾದ ನಿಕ್ಲು ಒಂಜಿ ಒತ್ತು ಕೊಡ್ತಾರ ಪಂದ ಹೆಂಕ ಅನಿಸೊಂದುಂಡು. ಮಸ್ತು ಖುಷಿ ಅಂಡ್ ಸರ್ ಎತ್ತಿನ ಪ್ರಾಕ್ಟೀಸ್ ಮಲ್ದಾರ ಎಂಕ್ಲು ಮಲ್ಪೇರು ಒಂಜಿ ತಿಂಗಳು ಇಡ್ಕೊಂಡೆ ಮಲ್ತೊಂದಿಲ್ಲ ಸರಿ. ಬಟ್ ಬಾಳೆ ಒಂಜಿ ಸ್ಟಂಟ್ಸ್ ಮಲ್ತಾರ ಅಲ್ಪ ಸ್ಟಂಟ್ಸ್ ಮಲ್ತೊಂದು ಅವು ಬರ್ಚಿ ಮಗ ಸ್ಟಂಟ್ಸ್ ಯಕ್ಷಗಾನದ ಸ್ಟಂಟ್ಸ್ ಬರ್ಚಿ. ಓಕೆ, ಗುಡ್ ಲಕ್ ಮಾತ್ರ. ಥ್ಯಾಂಕ್ ಯು ಅಮಿತಾ ಮ್ಯಾಮ್, ಥ್ಯಾಂಕ್ ಯು. ಆ್ಯಂಡ್ ನಾವು ಸಂದೀಪ್ ಸರ್. ನೆಟ್ ಕುಟುಂಬ ಅಂತೂ ನಾವು ಗೊತ್ತಾಪು ನಮಗೆ ಪಂಡ ಏತು ಮಗಳ ಪ್ರೀತಿ ಉಂಡು, ಏತು ಒಗ್ಗಟ್ಟು ಉಂಡು ಬಂದು ಆ ಒಗ್ಗಟ್ಟು ಮುಲ್ತು ಪಾಯರಾಗಲು. ಎಕ್ಸಾಕ್ಟ್ಲಿ. ಆ ಡ್ಯಾನ್ಸ್ ಮಾಡ್ಕೊಂಡು ಲಂಚನೆ ಮಗಲ್ ಅಮ್ಮೇರು ಅವು ಭೇದ ಬೈಜಿ ಮುಲ್ಪ ಏರ್ನ ಎಡ್ಡೆ ಓಪು ನಾವೆಂತ ಹೊಂದಿದ್ದೇವೆ ಮಕ್ಕಳು. ಎಕ್ಸಾಕ್ಟ್ಲಿ. ಓಕೆ, ಆ್ಯಂಡ್ ಬ್ಯಾಕ್ ಡ್ರಾಪ್ ನಿಕ್ಲು ಪ್ರತಿಯೊರಿಲ್ಲ ಭಾಗವತಿಯರ ಹಾಡು, ತಬ್ಲದವರ ಹಾಡು, ಅದು ಚೆಂಡದವರ ಹಾಡು ನಿಕಲ್ನ ಆ್ಯಕ್ಟ್ ನಿಕ್ಲು ಪರಿಪೂರ್ಣವಾದ ಎಂಚೆ ಬೋರ್ಡ್ ಅಂಚೆನೆ ಮಲ್ತಾರೆ. ಎಕ್ಸಾಕ್ಟ್ಲಿ. ಒಂಥರ ಖುಷಿ ಅವನು ಮನಸ್ಸಿಗೆ ಇಂಚಿದ್ನ ಆ್ಯಕ್ಟ್ ನಾಗ ಕಲರ್ಫುಲ್ ಉಂದು ಪುರ ನೆಟ್ ಕ್ರಿಯೇಟಿವಿಟಿ ಉಂಡು ಅಂಚೆನೆ ಎಂಗ್ಲೆ ಜೂನಿಯರ್ ಮಸ್ತಿಗ್ಲ ಬೋಡಿ ತಿನ್ನಲ್ಲ ಅವೆ ಟೈಪ್ ದ ಡ್ಯಾನ್ಸ್ ಆಂಡ ಎನ್ನ ಸೈಡ್ದು ಪಣಂಡ ಫಾರ್ ಮೀ. This is Junior Varsity Dance. Thank you, sir. Very nice, very nice. Fantastic.
ವೆಲ್ ಜೂನಿಯರ್ ಮಸ್ತಿಯ ಫ್ಯಾಮಿಲಿ ರೌಂಡ್ ಅಲ್ಲಿ ನೆಕ್ಸ್ಟ್ ಬರ್ತಾ ಇದ್ದಾರೆ ದ ಟೈನಿ ಟಾಡ್ ದಿಯಾ ಆಳ್ವ ಅವರು. ಸೊ ದಿಯಾ ಆಳ್ವ ಯಾವ ರೀತಿಯ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ ಅಂಡ್ ಅವ್ರದ್ದು ಒಂದು ಫನ್ನಿ ಇನ್ಸಿಡೆಂಟ್ ಏನಪ್ಪ ಅಂತ ಹೇಳಿದ್ರೆ ಅವರು ಕ್ಯೂಟ್ ಕ್ಯೂಟ್ ಮಾತಾಡ್ತಾರೆ, ಅದೇ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ವೆಲ್ ಓಪನ್ ಆಗಿ ಬಿಂದಾಸ್ ಆಗಿ ಮಾತಾಡ್ತಾರೆ. ಸೊ ವೆಲ್ ಡ್ಯಾನ್ಸ್ ಕೂಡ ಅಷ್ಟೇ ಬಿಂದಾಸ್ ಆಗಿ ಮಾಡ್ತಾರೆ ಆ್ಯಂಡ್ ವಿದೌಟ್ ಎನಿ ಕನ್ಸರ್ನ್ ಅವರು ಅವರ ಪರ್ಫಾರ್ಮೆನ್ಸ್ನ ಬೆಸ್ಟ್ ನೀಡ್ತಾ ಬರ್ತಾ ಇದ್ದಾರೆ. ಸೊ ಇವತ್ತಿನ ಪರ್ಫಾರ್ಮೆನ್ಸ್ ಅವ್ರದ್ದು ಬೆಸ್ಟ್ ಪರ್ಫಾರ್ಮೆನ್ಸ್ ಆಗಿರುತ್ತಾ? ಸೊ ಫ್ಯಾಮಿಲಿ ರೌಂಡಲ್ಲಿ ಅಪ್ಪ ಬರ್ತಾರಾ, ಅಮ್ಮ ಬರ್ತಾರಾ, ಅಜ್ಜಿ ಬರ್ತಾರಾ, ತಾತ ಬರ್ತಾರಾ, ಯಾರು ಬರ್ತಾರೆ ಅವ್ರ ಜೊತೆಗೆ ಅವರ ಕಂಪನಿ ಕೊಡೋಕ್ಕೆ? ಸೊ ನೋಡೋಣ, ಈಗ ಬರ್ತಾ ಇದ್ದಾರೆ ದ ಒನ್ ಆ್ಯಂಡ್ ಓನ್ಲಿ ದಿಯಾ ಅಳು. ಆನ್ ಸ್ಟೇಜ್ ಪುಟ್ ಯುವರ್ ಹ್ಯಾಂಡ್ಸ್ ಟುಗೆದರ್ ಟು ದ ಬಿ ದಿಯಾ. ಅಯ್ಯೋ ಅಪಶಕುನ, ಆಫೀಸ್ಗೆ ಹೊರಡುವಾಗ ಕಣ್ಣು ಮುಂದೆನೆ ಇರ್ತಾಳೆ. ಎಷ್ಟು ಸರಿ ಹೇಳಿದೆ ಇಲ್ಲಿ ಕೂರ್ಬೇಡ ಅಂತ. ನೋಡಿದ್ರಮ್ಮ, ನಾನು ಅಲ್ಲೂ ಕೂರ್ಬಾರ್ದು ಇಲ್ಲೂ ಕೂರ್ಬಾರ್ದು. ನಾನು ಅಪಶಕುನಪ್ಪ, ರೋಡ್ ಆಕ್ಸಿಡೆಂಟ್ನಲ್ಲಿ ನೀವು ನನ್ನ ಬಿಟ್ಟು ದೂರ ಹೊರಟೋದ್ರಿ. ಅಣ್ಣ ಅಕ್ಕ ಇದ್ದಿದ್ರೆ ಅವ್ರ ಜೊತೆನಾದರೂ ಆಡಿ ನಲಿತಾ ಇದ್ದೆ. ಈಗ ನನಗೆ ಯಾರೂ ಇಲ್ಲ, ನನ್ನ ನೋವನ್ನು ಕೇಳೋರೇ ಇಲ್ಲ. ಲಟ್ಟಪಟ್ಟ ಲಟ್ಟಪಟ್ಟ ಕಮರ ದಾಮಿನಿ ಅಧರ ರಾಗಿಣಿ ಲಟ್ಟಪಟ್ಟ ಲಟ್ಟಪಟ್ಟ ಕಮರ ದಾಮಿನಿ ಅಧರ ರಾಗಿಣಿ ಮೇರೆ ದರ ಆಯ್ ಕಸಿ ಸಜಿ ಧಜಿ ದೇಖೋ ಮೇರೆ ಪಿಯಾ ಕಿ ಸಾರಿ ಜಿಯಾ ಸೆ ಬಾರಿ ಮೇರೇ ಅಂಗನಾ ಮೇ ದೇಖೋ ಆಜ ಖಿಲಾ ಹೈ ಚಾ. I said D-A-W-I-N. I said they can imitate you, but they can't duplicate you. Cause you got something special that makes me wanna taste you. I want it all day long. I'm addicted like it's wrong. I want it all day long. I'm addicted like it's wrong. What you gonna do with that dessert? Do what, do what, eat that, eat that, eat that. Do what, do that. ಮಾ ಮೇರಿ ಮಾ ಪ್ಯಾರಿ ಮಾ ಮಮ್ಮಾ ಓ ಮಾ ಮೇರಿ ಮಾ ಪ್ಯಾರಿ ಮಾ ಮಮ್ಮಾ. ಯೂ ತೋ ಮೈ ಸಬ್ಸೆ ನ್ಯಾರಾ ಹೂ ಪರ್ ತೇರಾ ರಸ್ತೆಯ ವೇಗದಲ್ಲಿ ಮಿತಿ ಇರಲಿ. ಒಂದು ಸಣ್ಣ ಅಪಘಾತ ಕುಟುಂಬದ ಚಿತ್ರಣವನ್ನೇ ಬದಲಾಯಿಸಬಹುದು. ಇಂತಹ ಮಗುವಿನ ಪರಿಸ್ಥಿತಿಗೆ ನಿಮ್ಮ ವಾಹನದ ವೇಗ ಸಾಕ್ಷಿಯಾಗದಿರಲಿ. ಇದು ನಮ್ಮ ಚಿಕ್ಕ ಕೋರಿಕೆ. ಹಾಯ್ ಆಳುವರೆ, ಹುಷಾರಲ್ಲಾರ?
ಬಾರಿ ಖುಷಿ ಇಡಲಾರ ಬಾರಿ ಶೋಕ ಇದೆ ನೀರಿನ ಡಾನ್ಸ್ ಬಾರಿ ಲಾಯ್ಕ ಅಂಡ್ ಬಾರಿ ಖುಷಿ ಅಂಡ್ ಏತ ಥ್ಯಾಂಕ್ ಯು ಬಂದ್ ಬಾರ್ ಓಕೆ ಸೊ ನಿಮ್ಮೊಟ್ಟಿಗೆ ಯಾರ್ಯಾರು ಬಂದಿದ್ದಾರೆ ಇಂಟ್ರೊಡ್ಯೂಸ್ ಮಾಡಿ ಅಪ್ಪ ಅಪ್ಪನ ಹೆಸರು ಹೇಳ್ಬೇಕು ಅಪ್ಪ ಪ್ರದೀಪ ಯಾರು ಅಮ್ಮ ರಶ್ಮಿತಾ ಓಕೆ ನೆಕ್ಸ್ಟ್ ಯಾರು ಬಂದಿದ್ದಾರೆ ಹಂಸಿಕಾ ಹಂಸಿನಿ ಅಕ್ಕ ಬಂದಿದ್ದೀರಾ ಓಕೆ ಓಕೆ ಸರಿ ಸರಿ ಅಭಿ ಅಣ್ಣ ಓಕೆ ನಿಮ್ದು ಸ್ವಂತ ಅಣ್ಣನ ಕಸಿನ್ ಅಣ್ಣನ ಅವರು ಸ್ವಂತ ಅಣ್ಣವಾ ಹಾ ಕಸಿನ್ ಅಣ್ಣ ಓಕೆ ಓಕೆ ಆಗತ್ತೆ ನಾನು ಮಿಸ್ಟೇಕ್ ಮಾಡ್ತೇನೆ ತೊಂದರೆ ಇಲ್ಲ ಮಕ್ಕಳಲ್ವಾ ಸೂಪರ್ ಆಗಿತ್ತು ಕಾನ್ಸೆಪ್ಟ್ ಖುಷಿ ಆಯಿತು ಶ್ಯಾಡೋ ಪ್ಲೇ ಕೂಡ ಮಾಡಿದ್ರಿ ನೀವು ಇಟ್ ವಾಸ್ ಪ್ಯೂರ್ಲಿ ಎಕ್ಸಿಕ್ಯೂಟೆಡ್ ಅಂತ ಕೂಡ ಹೇಳ್ಬೋದು ವೆಲ್ ಕಮಿಂಗ್ ಟು ದ ಪಾಯಿಂಟ್ ಜಜಸ್ ವಿನೀತ್ ಅವರೇ ಓ ಅವರು ಇದಾರಲ್ಲ ಇವರ ಇಲ್ಲ ಬಾಯ್ ಬಾಯ್ ಅಭಿಷೇಕ್ ಅಣ್ಣ ಅಮೇಝಿಂಗ್ ಮೂಮೆಂಟ್ ಚೆನ್ನಾಗಿತ್ತು ನಿಜವಾಗ್ಲೂ ನನಗೆ ಕಣ್ಣಿಗೆ ರಿಜಿಸ್ಟರ್ ಆಗಿದ್ದು ನೀವು ಮೂಮೆಂಟ್ಗಳು ಚೆನ್ನಾಗಿತ್ತು ಥ್ಯಾಂಕ್ ಯು ಸರ್ ಇನ್ನು ಈ ಕಾನ್ಸೆಪ್ಟ್ ಬಂದರೆ ಸ್ಟಾರ್ಟಿಂಗಲ್ಲಿ ನನಗೆ ಅಪ್ಪ ಬರೀ ಡೈಲಾಗ್ ಹೇಳಿದ್ ಹೊಡೆದ್ಬಿಟ್ಟು ಹೋದ್ರು ನನಗೇನು ಅನಿಸಿದೆ ಅಂದರೆ ಅವ್ರನ್ನ ಕೂಡ ಸ್ವಲ್ಪ ಏನಾದರೂ ಯೂಸ್ ಮಾಡ್ಬೋದಿತ್ತು ಎರಡನೇದಂತ ಆಮೇಲೆ ಡ್ಯಾನ್ಸ್ ಬಗ್ಗೆ ಹೇಳೋಕ್ಕಾದ್ರೆ ಮೂಮೆಂಟ್ಸ್ ವಾಸ್ ಸೂಪರ್ ಥ್ಯಾಂಕ್ ಯು ಸರ್ ದಿಯಾ ಮತ್ತೆ ಅವ್ರು ಮಾಡಿದಂಥ ಇಬ್ಬರು ನಡುವೆ ಏನು ಡ್ಯಾನ್ಸ್ ನಡೀತು ನೋಡಿ ಅದು ಚೆನ್ನಾಗಿತ್ತು ಆಮೇಲೆ ಈ ಶ್ಯಾಡೋ ಆ್ಯಕ್ಟ್ ಯಾರು ಮಾಡಿದ್ದು ಹಾಂ ಸೂಪರ್ ವೆರಿ ನೈಸ್ ವೆರಿ ನೈಸ್ ಆ ಪ್ಲ್ಯಾನ್ಗೆ ಪ್ಲ್ಯಾನ್ಗೊಂದು ಸೆಲ್ಯೂಟ್ ತುಂಬ ಚೆನ್ನಾಗಿತ್ತು ಬಟ್ ಏನು ಸ್ಟೋರಿ ಮಾಡಿದ್ದೀರಿ ನೋಡಿ ಇವಾಗ 3 ಜಡ್ಜಸ್ ನಾವು ಡಿಸೈಡ್ ಮಾಡಿದಾಗ ಈ ಸ್ಟೋರಿ ಮಾಡಿದ್ದ ಅಂದರೆ ಅಲ್ಲಿ ದಿಯನ್ ಮಮ್ಮಿ ಆಗಲಿ ದಿಯನ್ ಡ್ಯಾಡಿ ಆಗಲಿ ನೀವಾಗಲಿ ಎಲ್ಲ ಅವರು ಮಕ್ಕಳು ಎಲ್ಲ ಮಾಡಿದ್ದಾರೆ ಬಟ್ ಕ್ರಿಯೇಟರ್ ಏನು ಮಾಡಿದ್ದಾರೆ ಅಂತ ಹೇಳಿದರೆ ಅದನ್ನು ಕನೆಕ್ಟ್ ಮಾಡಿಲ್ಲ ಆ ಸ್ಟಾರ್ಟಿಂಗ್ ಇವಾಗ ಏನು ಫೀಲ್ ಇದೆ ನೋಡಿ ಅದು ನೆಕ್ಸ್ಟ್ ಇಮಿಡಿಯೇಟ್ಲಿ ಜಿಂಕ್ ಹಾಕ್ಬಿಟ್ಬಿಟ್ರು ಇಮಿಡಿಯೇಟ್ಲಿ ಸೊ ಅದು ಸ್ವಲ್ಪ ಫೀಲಿಂದಲೇ ಹೋಗಬೇಕಿತ್ತು ಆಮೇಲೆ ಖುಷಿ ಥರ ಬರಬೇಕಿತ್ತು ಸಡನ್ ಒಂಥರ ಜಿಂಕ್ ಹಾಕಿ ಬಂತು ಅದು ಸ್ವಲ್ಪ ಕನೆಕ್ಟ್ ಆಗೋದು ಮಸ್ತ್ ಆಯ್ತು ಅಷ್ಟೇ ಅದು ಬಿಟ್ಟರೆ ಇವನ್ ದಿಯನ ಮಮ್ಮಿ ಕೂಡ ಮಾಡಿರೋ ಡ್ಯಾನ್ಸ್ ಸೂಪರ್ ತುಂಬ ಚೆನ್ನಾಗಿತ್ತು ತುಂಬ ಚೆನ್ನಾಗಿತ್ತು ಆಮೇಲೆ ಡ್ಯಾಡಿ ಸಖತ್ ರ್ಯಾಶಲ್ಲಿ ಒಂದೆರಡು ಡೈಲಾಗ್ ಹೊಡೆದ್ರು ನಿಜವಾಗ್ಲೂ ಇನ್ನೊಂದು ಸ್ವಲ್ಪ ನೀವು ಡ್ಯಾನ್ಸ್ ಮಾಡೋದು ನಾವು ನೋಡಬೇಕಿತ್ತು ದಿಯನ್ ದಿಯನ್ ಥರನೇ ನೀವು ಡ್ಯಾನ್ಸ್ ಮಾಡಿದ್ರು ಆಲ್ ದ ಬೆಸ್ಟ್ ನೆಕ್ಸ್ಟ್ ರೌಂಡ್ ಥ್ಯಾಂಕ್ ಯು ದಿಯಾ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಸುಧೀರ್ ಸರ್ ಆ್ಯಂಡ್ ನೆಕ್ಸ್ಟ್ ಕಮಿಂಗ್ ಟು ಅಮಿತಾ ಮ್ಯಾಮ್ ಹಾಯ್ ದಿಯಾ ಹಾಯ್ ಮ್ಯಾಮ್ ನನಗೆ ತುಂಬ ಖುಷಿ ಆಯಿತು ಥ್ಯಾಂಕ್ ಯು ಅಂದರೆ ಅಪ್ಪ ಅಮ್ಮನು ಮತ್ತು ಅಣ್ಣ ಅಕ್ಕ ಎಲ್ಲ ಯೂಸ್ ಮಾಡಿ ತುಂಬ ಚೆನ್ನಾಗಿ ಒಂದು ಥೀಮ್ ಮಾಡಿದ್ರಲ್ಲ ತುಂಬ ಖುಷಿ ಆಯಿತು ಬಟ್ ಸುಧೀರ್ ಸರ್ ಹೇಳಿದಾಗೆ ಸ್ವಲ್ಪ ಕನೆಕ್ಟ್ ಆಗಿಲ್ಲ ಅಂದರೆ ಅವರು ಹೇಳಿದ್ರಲ್ಲ ಸ್ವಲ್ಪ ಅದನ್ನೊಂದು ಮೈಂಡಲ್ಲಿ ಇಟ್ಕೊಂಡು ಮತ್ತು ತುಂಬ ಚೆನ್ನಾಗಿತ್ತು ನನಗಂತೂ ತುಂಬ ಖುಷಿ ಆಯಿತು ಪಾಪ ಅವರಿಗೆ ಸರಿಗೆ ಪುರುಸೊತ್ತಿರಲಿಲ್ಲ ಕಾಣಬೇಕು ಒಂದೊಂದೇ ಸ್ಟೆಪ್ಸ್ ಕೊಟ್ಟಿದ್ದು ಒಳ್ಳೆದಿತ್ತು ಅಂತ ಸರ್ ಇವರು ಏನು ಹೇಳ್ತಾ ಇದ್ದಾರೆ ಕೊರಿಯೋಗ್ರಾಫರ್ ಕರಿಬೇಕು ಅಂತ ಹೇಳಿ ಕ್ಯಾನ್ ವಿ ಹ್ಯಾವ್ ದ ಕೊರಿಯೋಗ್ರಾಫರ್ ಡ್ಯಾನ್ಸ್ ಮೂಮೆಂಟು ಸೂಪರ್ ಪ್ಲ್ಯಾನಿಂಗ್ ಸೂಪರ್ ಆ ಶ್ಯಾಡೋ ಆ್ಯಕ್ಟ್ ಪ್ಲ್ಯಾನಿಂಗ್ ಸೂಪರ್ ಈ ಕನೆಕ್ಟಿಂಗ್ ಮಾತ್ರ ಸ್ವಲ್ಪ ನನಗೆ ಏನಂತ ಅರ್ಥ ಆಗಿಲ್ಲ ಸರ್ ಅಷ್ಟು ಮಾತ್ರ ಅದು ಬಿಟ್ಟರೆ ಅವ್ರು ಮಾಡಿರೋ ಮೂಮೆಂಟ್ಗಳು ಆ ಸ್ಟೆಪ್ಸ್ಗಳನ್ನೆಲ್ಲ ಹಾಕಿದ್ದೀರಲ್ಲ ಪ್ರೆಸೆಂಟೇಷನ್ ಇದೆಲ್ಲ ತುಂಬ ಚೆನ್ನಾಗಿತ್ತು ಓಕೆ ಆ್ಯಂಡ್ ಸಂದೀಪ್ ಸರ್ ಕನ್ಫ್ಯೂಷನ್ ಒಂಚೂರು ಇತ್ತುಂಡು ಓಕೆ ಮೂಲ ಏನಂದು ಪಂಡ ಇನ್ನು ಫ್ಯಾಮಿಲಿ ರೌಂಡ್ ಅಂಚದ ನಾವು ಪೂರ ಖುಷಿ ಖುಷಿ ಇಟ್ಟುಪೋಡ್ದೆ ಏನು ಪಂಡ ಒಂಜಿ ಫ್ಯಾಮಿಲಿ ಏನು ಪಂಡ ಖಾಲಿ ಬಾಲ್ಯಂದತ್ತು ಬಾಲ್ಯದ ಅಪ್ಪೆ ಅಮ್ಮರು ಪೂರ ವೈದ್ಯರು ಒಂಜಿ ತುಂಬ ಕುಟುಂಬ ಆತನು ತುಂಬ ಸೊ ಎಂಕ ಏನಂದು ಪಂಡ ಎಸ್ ಏನು ಎಂಜಾಯ್ ಮಾಡುತ್ತೆ ಅನ್ ದ ಫಸ್ಟ್ ಪರ್ಫಾರ್ಮೆನ್ಸ್ ಎಂಚ ಮಗಳು ಸ್ಟಾರ್ಟ್ ಮಾಡ್ತೇರು ಅಲ್ಪಾರ್ದು ಓಕೆ ಆ್ಯಂಡ್ ಆ್ಯಂಡ್ ಎಂಜಾಯ್ ಮಾಡ್ತೇರು ಅಲ್ಪಾರ್ದು ಸೊ ಎಸ್ ಹೆಂಗೆ ಒಂಚೂರು ಕನೆಕ್ಟ್ ಆಗಿತ್ತು ಬಟ್ ಒಂಚೂರು ಕನ್ಫ್ಯೂಷನ್ ಇತ್ತು ಅಂದ್ ಬಂದು ನಮ್ಮ ಸರ್ ನಂಗೆ ಬಂದಿರೆ ಇಟ್ಸ್ ಓಕೆ ಐ ವೆನ್ ನಮ್ಮ ಅದೆಲ್ಲ ಕನ್ಸಿಡರ್ ಮಾಡ್ಬೇರೆ ಇಜ್ಜಿ ಬುಕ್ಕಂಜೇನು ಅನ್ಪಂಡ ನೆಟ್ ದಿಯನ ಪಾರ್ಟ್ ಕರೆಕ್ಟ್ ಆದ ಕೊರಿಯೋಗ್ರಾಫರ್ ಕೊಡ್ತೀರಿ ಓಕೆ ಐತ ನಡುಟು ಸ್ಟಾರ್ ಪಂಡ್ಪೇರದ ಪರ್ಫಾರ್ಮೆನ್ಸ್ ಬಂದು ಎಸ್ ಗೋಸ್ ಟು ಅಭಿ ವೆರಿ ನೈಸ್ ವೆರಿ ನೈಸ್ ಡನ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ನಾವು ಅತಿಥಿ ದೇವೋಭವ ಅಂತ ಹೇಳ್ತಾರೆ ಮ್ಯಾಮ್ ನಿಮ್ಗೆ ಹೇಗೆ ಅನಿಸ್ತು ಪರ್ಫಾರ್ಮೆನ್ಸ್ ಸೂಪರ್ ಪರ್ಫಾರ್ಮೆನ್ಸ್ ಸೂಪರ್ ಥ್ಯಾಂಕ್ ಯು ಯಾ ಸೊ ದಿಯಾ ಕಂಪ್ಲೀಟ್ ಪ್ಲಸ್ ಇವತ್ತು ಹಾಯ್ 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 ಸೊ ನೆಕ್ಸ್ಟ್ ಇದೆ ಗ್ರೂಪ್ ರೌಂಡ್ ಸೊ ಯಾವ ರೀತಿ ಪರ್ಫಾರ್ಮೆನ್ಸ್ ಗೊತ್ತಿದೆಯಲ್ಲ ಸೊ ಇದರ ಮಾರ್ಕ್ಸ್ ಗ್ರೂಪ್ ರೌಂಡ್ಗೂ ಕೂಡ ಆ್ಯಡ್ ಆಗುತ್ತೆ ಅಲ್ಲಿ ಎಲಿಮಿನೇಷನ್ ಇದೆ ಆದರೆ ಇವತ್ತು ಎಲಿಮಿನೇಷನ್ ಇಲ್ಲ ಸೊ ಬಿ ಹ್ಯಾಪಿ ಎಂಜಾಯ್ ವಿತ್ ಯುವರ್ ಫ್ಯಾಮಿಲಿ ಸೊ ವಂಡರ್ಫುಲ್ ಆಲ್ ದ ಬೆಸ್ಟ್ ಫಾರ್ ದ ನೆಕ್ಸ್ಟ್ ರೌಂಡ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಚಪಾಳೆ ಫಾರ್ ದ ಫ್ಯಾಮಿಲಿ ಪ್ಲೀಸ್ ವೆಲ್ ನಮ್ಮ ನೆಕ್ಸ್ಟ್ ಕಂಟೆಸ್ಟೆಂಟ್ ಬರ್ತಾ ಇದ್ದಾರೆ ಡೈರೆಕ್ಟಾಗಿ ಹೇಳ್ಬಿಡ್ತೇನೆ ಅವ್ರ ಹೆಸರು
ಶಿ ಈಸ್ ಸ್ವರ್ಣಿಕಾ. ಸೊ ಸಖತ್ತಾಗಿ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಿದ್ದಾರೆ ಜೂನಿಯರ್ ಮಸ್ತಿಯಲ್ಲಿ. ಸೊ ಡುಯೆಟ್ ರೌಂಡಲ್ಲಿ ಅಂತೂ ತುಂಬ ಕನ್ಫ್ಯೂಷನ್ ಇತ್ತು ವೆದರ್ ಶೀಲ್ ಬಿ ಇನ್ ಆರ್ ಔಟ್ ಇನ್ ಆರ್ ಔಟ್ ಅಂತ ಹೇಳಿ. ಫೈನಲಿ ಶಿ ಈಸ್ ಪರ್ಫಾರ್ಮಿಂಗ್ ಇನ್ ಫ್ಯಾಮಿಲಿ ರೌಂಡ್. ಗೊತ್ತಿಲ್ಲ ಕಂಬ್ಯಾಕ್ ಆಗಿ ಯಾವ ಥರ ಪರ್ಫಾರ್ಮೆನ್ಸ್ ಇವತ್ತು ಈ ವೇದಿಕೆಯಲ್ಲಿ ಕೊಡ್ತಾ ಇದ್ದಾರೆ. ಸೊ ಜಡ್ಜಸ್ ನೀಡಿರುವಂತಹ ಡಿಸಿಷನ್ಗೆ ತಕ್ಕ ಮಟ್ಟಿನ ಪರ್ಫಾರ್ಮೆನ್ಸ್ ಕೊಡ್ತಾರೆ ನಮ್ಮ ಸ್ವರ್ಣಿಕ ಅವರು. ಅಥವಾ ಸ್ವರ್ಣಿಕ ಅವರ ಕೊರಿಯೋಗ್ರಾಫರ್ ಹಾಗೂ ಅವರ ಫ್ಯಾಮಿಲಿ ಏನ್ ಪ್ಲಾನ್ ಮಾಡಿದ್ದಾರೆ ಸೊ ನೋಡುವ. ಈಗ ಟೈಮ್ ಬಂದಿದೆ. ಸೊ ಪುಟ್ ಯುವರ್ ಹ್ಯಾಂಡ್ಸ್ ಟುಗೆದರ್ ಟು ಒನ್ ಅಂಡ್ ಓನ್ಲಿ ಸ್ವರ್ಣಿಕಾ. ಬಂದೇ ಬಂದೇ ಬಿಟ್ಟೆ ತಾಳ ಮೇಳ ಡೋಲು ಎಲ್ಲಿ ಎಲ್ಲಾರು ನನ್ನ ಜೊತೆ ಬಾರಿಸಿ. ಪಾಂಡುರಂಗ ಪಂಡರಿನಾಥ ವಾಮನ ನಾಮ ಗೋವಿಂದ. ಪಾಂಡುರಂಗ ಪಂಡರಿನಾಥ ವಾಮನ ನಾಮ ಗೋವಿಂದ. ಜೈ ಗೋವಿಂದ ಹೋ ಜೈ ಗೋಪಾಲ. ಜೈ ಗೋವಿಂದ ಹೋ ಜೈ ಗೋಪಾಲ. ವಾವ್ ಸಖತ್ತಿತ್ತು ಸರ್ ಕಾನ್ಸೆಪ್ಟ್. ಈಗ ಯಾರ್ಯಾರು ಬಂದಿದ್ದಾರೆ ಇಂಟ್ರೊಡ್ಯೂಸ್ ಮಾಡಬೇಕು. ಯಾರ್ಯಾರು ಬೈದಿರಿ ಇರ ನೋಟಿಗೆ? ಅಪ್ಪನ ಹೆಸರು ಸುಜಿತ್ ಕುಮಾರ್. ಓಕೆ. ಇದು ಇದು ಕಸಿನ್. ಅವ್ರ ಹೆಸರು ಶ್ರೀಜಿತ್. ಹುಡುಗವಾ ಮತ್ತೆ ಹುಡುಗಿ ಆಗಿದ್ದಾರೆ? ಹುಡುಗಿ ಹಾಕಿದ್ದ. ಓಕೆ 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 ಓಕೆ. ಮತ್ತೆ ಆ ಸೈಡ್, ಆ ಸೈಡ್ ಯಾರು ಇನ್ನೊಬ್ರು ಕಸಿನ್? ಅವ್ರ ಹೆಸರು ಶ್ರವಣ್. ಶ್ರವಣ್ ಓಕೆ. ಮತ್ತೆ ಅವರು ನಂದ ಅಮ್ಮನ್ ಮೆಗ್ಗೆ ಅವರು. ಲವ್ಲಿ ಲವ್ಲಿ ಸೂಪರ್ ಮಾಮ ಫ್ಯಾಂಟಾಸ್ಟಿಕ್. ಅಂಡ್ ಓವರ್ ಟು ದ ಜಡ್ಜಸ್. ನಂದು ಮುಗೀತು. ವಿನೀತ್ ಅವರೇ, ಈ ಒಂದು ಸುಂದರ ಸಂಜೆಯ ವೇದಿಕೆಯಲ್ಲಿ ಮಗು ಜೊತೆ ತಾನೂ ಮಗುವಾಗಿ ಕುಣಿಯುವಂತ ಅಪ್ಪನನ್ನು ನೋಡಿ ನನಗೆ ತುಂಬಾ ಖುಷಿ ಆಯ್ತು. ಜೋರಾದ ಚಪ್ಪಾಳೆ ದಯವಿಟ್ಟು. ಇಲ್ಲಿ ಯಾರೆಲ್ಲ ಇದ್ದೀರಾ ಗೊತ್ತಿಲ್ಲ, ಎಲ್ಲರೂ ಜೋರಾದ ಚಪ್ಪಾಳೆ. ಸ್ವರ್ಣಿಕಾ, ನಿಮ್ಮ ಅಮ್ಮನನ್ನು ಸ್ಟೇಜ್ ಕರೀತಿಯಾ? ಅಮ್ಮನ್ ಲೆಪ್ಲೆ, ಅಮ್ಮನ್ ಜೋರ್ ಲೆಪ್ಲೆ ಕಟ್ಟಿಡು. ನನ್ನ ಕಟ್ಟಿಡು. ನನ್ನ ಬೈದ್ಯರು ತೋಲೆ ಓಲೆ ಲೆಪ್ಲೆ. ಬೇಗ ಬಲ್ಲೆ ಬಲ್ಲೆ ನನ್ನ ಬೇಗ.
ಇರೇನ್ ಮಸ್ತ್ ಹೆಂಗ್ ಮಿಸ್ ಮಾಡ್ತಾ ಮೂಲ ಈರೊಂಜಿ ಪರ್ಫಾರ್ಮೆನ್ಸ್ ನಿಜವಾಗ್ಲು ನಾವ್ ಅನ್ಕೊಂತಾ ಇದ್ವಿ ಸ್ವರ್ಣಿಕನ ಅಮ್ಮ ಇವಾಗ ಬರ್ತಾರೆ ಎಂಟ್ರಿ ಆಗ್ತಾರೆ ಅಂದ್ರೆ ಇಲ್ಲಿ ಐದು ಜನ ಅದೇನು ಹೇಳ್ತಾರೆ ಐದು ಬೇಳೆಕಾಳುಗಳನ್ನೆಲ್ಲ ಸೇರಿಸಿದ್ರೆ ಒಂದು ಪಂಚಕಜ್ಜಾಯ ಆಗುತ್ತೆ ನೋಡಿ, ಸ್ವೀಟ್ ಆಗಿರುತ್ತೆ. ಅದೇ ಥರ ಇತ್ತು ಪರ್ಫಾರ್ಮೆನ್ಸು, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಸ್ವರ್ಣಿಕನ ಮಮ್ಮಿನ ಮಾತ್ರ ನಾವು ಇದರಲ್ಲಿ ಪರ್ಫಾರ್ಮೆನ್ಸಲ್ಲಿ ಮಿಸ್ ಮಾಡ್ಕೊಂಡ್ವಿ. ಆಮೇಲೆ ಅದನ್ನೊಂದು ಎಲ್ಲಿ ಇಟ್ಕೊಂಡು ಬಂದಿರಿ, ಅದೇ ತುಂಬ ಚೆನ್ನಾಗಿ ಮಾಡಿದೆ, ಅದು ತುಂಬ ಚೆನ್ನಾಗಿತ್ತು. ಆಮೇಲೆ ತಲೆಯೆಲ್ಲ ಫ್ಲ್ಯಾಟ್ ಮಾಡಿದ್ದು, ಟೋಟಲಿ ಆ್ಯಕ್ಟ್ ನಿಜವಾಗ್ಲೂ ಸೂಪರ್ ಆಗಿತ್ತು. ಕಳಿಸಲ್ಲ ಏನೋ ನನಗೆ ಬೇಜಾರಾಗಿತ್ತು, ಸೊ ಅದು ಇವಾಗ ಫುಲ್ಫಿಲ್ ಆಯ್ತು. ಕೊರಿಯೋಗ್ರಾಫರ್ ಆಡ್ಸ್ ಅಂಡ್ ಥ್ಯಾಂಕ್ ಯು ಸುಧೀರ್ ಸರ್ ಆ್ಯಂಡ್ ಅಮಿತಾ ಮ್ಯಾಮ್. ಮಸ್ತ್ ಖುಷಿ ಅಂಡ್ ಸರ್ ಈರಗ ಟೈಮ್ ತಿಕ್ಕದನ್ನ ಇಜ್ಜ, ಬಟ್ ಈರ ಆ ಬಾಲದೊಟ್ಟಿಗೆ ಅಲ್ಲ ಪಾತೇರಿ ಬಾಯಿ ವರ್ಡ್ ತಿಕ್ಕುಜಿ ಹತ್ತು ಶೋಕ್ ಮಲ್ದಾರೆ ಮೇಡಮ್. ಯಾನ್ ಈರನ್ ಕಾತೋದೈತಿ ಈರ ಹೆಂಚಿನ ಗೆಟ್ಟಪ್ಪಡು ಬರ್ಪಾರ ಬಂದು ಬೇರೆ ಇಲ್ಲದ ನೆಟ್ಟೆ ಗೆಟ ಬಿಡ್ ಬೈದು ಸರ್ ಐನೇ ಜನ ಪಂತಿನ ತೆಂಚ ಬರ್ರೆ ಅಂಚ. ಓಕೆ ಪರವಾಗಿಜಿ ಎಡ್ಡ ಮಸ್ತ್ ಮಸ್ತ್ ಖುಷಿ ಆಂಡ್ ಬಕ್ಕ ಪಲ್ಟಿ ಪಾಡೋದು ಮತ್ತೆ ಮದ್ಮಯೆ ಪಲ್ಟಿ ಪಾಡೋದು ಬರ್ತೇರ ಅಂಚಿ. ಸ್ವರ್ಣಿಕಾ ಗುಡ್ ಲಕ್. ಥ್ಯಾಂಕ್ ಯು ಮ್ಯಾಮ್. ಓಕೆ ಅಂಡ್ ಕಮಿಂಗ್ ಟು ದ ಸಂದೀಪ್ ಸರ್. ಲಾಸ್ಟ್ ಟೈಮ್ ಸುಧೀರ್ ಸರ್ ಇಶ್ಯೂ ಆಯ್ತು ಮಸ್ತ್ ಡ್ಯೂಟ್ ರೌಂಡ್ ದ್ಯಾಗ್ ಸೆಲೆಕ್ಟ್ ಮಲ್ತಾರ ಬಂದು ಈ ಬಾಲ್ ಹೆಂಗ್ಲಿಗೆ ಬೋರ್ಡು ನೆಕ್ಸ್ಟ್ ರೌಂಡ್ ಬರೋಡು ನೈನ್ ಪಂಡ ಎಂಕುಲು ಈ ಪ್ರತಿಭೆನು ನೆಕ್ಸ್ಟ್ ರೌಂಡ್ ಎಂಗ್ಲಿ ತೂಡು ದಾದನ ಪಂಡೇರೊಂದು ಪೂರಕ್ಕೆ ಎಂಟ್ರಿ ಆಪ್ಜಿ ಎಂಗ್ಲಿಗೆ ದಯ ಪಂಡ ಎಂಗ್ಲಿಗೆ ಒಂದು ಜಡ್ಜ್ಮೆಂಟ್ ಕುಲ್ನಾಗ ಎಂಕಲ ಈ ಸೀಟಿಗೆ ಎಂಗ್ಲಿ ಒಂದು ಮರ್ಯಾದೆ ಬಂದುಂಡು ಆ ಮರ್ಯಾದೆ ಎಂಗ್ಲಿ ಉರಿತು ನೋಡು. ಸೊ ಆ ಮರ್ಯಾದೆ ಎಂಗ್ಲಿ ಒರ್ತಾ ಬಂದು ಯಾನ್ ಇನಿ ಪಂಡ್ರೆ ಅಂತ ಬಯಸುವನ್ ದಯನ್ ಪಂಡ ಸ್ವರ್ಣಿಕ ಈತ್ ಶೋಕ ಅದು ಡ್ಯಾನ್ಸ್ ಮಲ್ಪರ ಕಾರಣನೇ ಒಂಜಿ ಆ ಬಾಲ್ಯದ ಎಕ್ಸ್ಪ್ರೆಷನ್ ಅವಡು ಆ ಬಾಲ್ಯದ ನಲಿಕೆ ಅವಡು ತೂರ ಮಸ್ತ್ ಖುಷಿ ಆಗ್ಬೋದು ಎಂಗ್ಲಿಗೆ. ಇನಿ ಆ ಐನ್ ಜನ ಕ್ಯಾರೆಕ್ಟರ್ ಐನ್ ಕ್ಯಾರೆಕ್ಟರ್ ನೆಟ್ ಒಂಜಿ ಕ್ಯಾರೆಕ್ಟರ್ ವಾ ನಮ್ನೆಡ್ ಕೊರಡು ವಾ ನಮ್ನೆಡ್ ಮಲ್ಪೋಡು ವಾ ನಮ್ಮೆಡ್ ಹಾಕಲು ಯೂಸ್ ಮಲ್ಪೋಡು ಬಂದು ಕ್ಲಿಯರ್ ಅದು ಕುರಿಯರು ಆ ಮದ್ಮೆ ಬರ್ಪಿನ ಅವಾಡು ಆ ಮದ್ಮಲ್ ಕುಲ್ನ ಅವಡು ಬಟ್ರೆ ಈರಾ ಅವಾಡು ಐತೊಟ್ಟು ರಡ್ಡ ಸಪೋರ್ಟಿಂಗ್ ಆಗಲ್ಲ ಅಣ್ಣೆ ಪಪ್ಪ ಅವಾಡು. ಬಟ್ ಇನಿತ ಕ್ರೆಡಿಟ್ ಗೋಸ್ ಟು ಸ್ವರ್ಣಿಕನ ಡ್ಯಾಡಿಗೆ. ಓ ವೆರಿ ನೈಸ್ ವೆರಿ ನೈಸ್ ಸೂಪರ್. ಏನೋ ಅದೇ ಒಂದು ನೆಕ್ ಅನ್ಪಿನಿ ಏನೋ ಅಂಡ ಪೇರೆಂಟ್ಸ್ ನಂಗೆಲ್ಲ ಸಪೋರ್ಟ್ ಬಂದು ಇಂಚಿತ ಸಪೋರ್ಟ್ ವಾ ಬಾಲ್ಯಗಳ ತಿಕ್ಕಂದು ದಯನ್ ಪಂಡ ಆತು ಪ್ರೀತಿ ಆತು ವಿಶ್ವಾಸ ಆ ಬಾಲ್ಯದ ಮಿತ್ತು ಈ ಪ್ರಾಯಡ ನಲಿಪುನ ಪಂಪಿನ ಅಂಚಿತ ಕಾನ್ಫಿಡೆನ್ಸ್ ಅಪ್ಪೆಮ್ಮೆಗೊಂಡು ಅಂಚಂದ ಅನ್ನಗ ನೆಕ್ಸ್ಟ್ ರೌಂಡ್ ಎಂಚ ಮಲ್ಪಂದು ಫಾರ್ ಮೀ ದಿಸ್ ಇಸ್ ಜೂನಿಯರ್ ಮಸ್ತಿ ಡ್ಯಾನ್ಸ್ ಸೂಪರ್. ಥ್ಯಾಂಕ್ ಯು ಸೋ ಮಚ್ ಸಂದೀಪ್ ಸರ್ ದಟ್ ವಾಸ್ ರಿಯಲಿ ವಂಡರ್ಫುಲ್ ವೆಲ್ ವೆಲ್ ಸೂಪರ್. ಸೊ ಇಷ್ಟ ಹೇಳೋದು ಆಲ್ ದ ಬೆಸ್ಟ್ ನೆಕ್ಸ್ಟ್ ರೌಂಡ್ ಇದೆ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿ ಇದೇ ರೀತಿ ಒಳ್ಳೊಳ್ಳೆ ಕಮೆಂಟ್ಸ್ ತಗೊಳ್ತಾ ಇರಿ. ಸೊ ಇವಾಗ ನಿಮಗೆ ಒಂದು ಏನು ಟಾಸ್ಕ್ ಅಂತ ಹೇಳಿದ್ರೆ ಎಲ್ಲರೂ ಕಣ್ಣು ಮುಚ್ಚಬೇಕು ಒಮ್ಮೆ ಎಲ್ಲರೊಮ್ಮೆ ಕಣ್ಣು ಮುಚ್ಚಿ ನೋ ಚೀಟಿಂಗ ಕಣ್ಣು ಮುಚ್ಚಿ ಇರಲ್ಲ ಇರಲ್ಲ ಬಕ್ಕ ಕಣ್ಣು ಮುಚ್ಚಿ ಕಣ್ಮು ಕಣ್ಣು ಮುಚ್ಚಾ ಎಲ್ಲರೂ ಕಣ್ಣು ಮುಚ್ಚಿ. ಓಕೆ ಇಲ್ಲಿ 3-2-1 ಅಂತ ಹೇಳುವಾಗ ಒಂದು ಮ್ಯಾಜಿಕ್ ಆಗುತ್ತೆ ಏನಪ್ಪ ಅಂತ ಹೇಳಿದರೆ ಈ ದೃಷ್ಟಿಗೊಮ್ಮೆ ನಾನು ಕಂಡೊಂದು ಕೊಡಪ್ಪ ಸೊ ವೆಲ್ ಪ್ರೀತಿಯ ವೀಕ್ಷಕರೇ ಸೊ ಇವತ್ತಿನ ಜೂನಿಯರ್ ಮಸ್ತಿ ಫ್ಯಾಮಿಲಿ ರೌಂಡ್ ಈ ಎಪಿಸೋಡ್ ಅನ್ನು ಮುಗಿಸುವಂತಹ ಸಮಯ ಬಂದಿದೆ. ಅಂಡ್ ವೆಲ್ ಫಸ್ಟ್ ವಿ ಹ್ಯಾವ್ ಟು ಥ್ಯಾಂಕ್ ಆ ಗೆಸ್ಟ್ ಸೊ ದೀಪಾ ಅವರಿದ್ದಾರೆ. ಸೊ ಹೇಗನ್ನಿಸ್ತು ಇವತ್ತಿನ ವಾರದ ಫ್ಯಾಮಿಲಿ ರೌಂಡ್ ಜೂನಿಯರ್ ಮಸ್ತಿ ಪರ್ಫಾರ್ಮೆನ್ಸ್ ಎಲ್ಲ ತುಂಬಾ ಖುಷಿ ಆಯ್ತು. ಯು ಲವ್ಡ್ ಇಟ್. ಹೌದು ತುಂಬಾ ಖುಷಿ ಆಯ್ತು. ಇನ್ನು ಮುಂದೆನೆ ಇದೆ ತರಾನೇ ಆಗ್ಲಿ ಅಂತ ಹೇಳ್ತೀನಿ. ಖಂಡಿತವಾಗ್ಲೂ ನೀವು ಸಪೋರ್ಟ್ ಮಾಡ್ತಾ ಇರಿ. ಅಂಡ್ ಭೂಮಿಕಾಗೆ ಹೆಂಗ ಆಯ್ತು ಏನಾದ್ರು ಮಾತಾಡ್ತಾರಾ ಅವರು ಎಂಚಾಂಡ್ ಪರ್ಫಾರ್ಮೆನ್ಸ್ ಎಂಚಾಂಡ್ ವಾವ್. ಫೈನಲಿ ಹೋಗೋಕ್ಕಿಂತ ಮುಂಚೆ ಒಂದ್ ವರ್ಡ್ ಮಾತಾಡಿದ್ರು ಅವರು ಮುನ್ನಿ ತರ ಲವ್ ಯು ಟು ಕಂದ. ಅಂಡ್ ವೆಲ್ ಪ್ರೀತಿಯ ವೀಕ್ಷಕರೇ ಇವತ್ತಿನ ಎಪಿಸೋಡ್ ಅನ್ನು ಮುಗಿಸುವಂತಹ ಸಮಯ ಬಂದಿದೆ. ಸೊ ವೆಲ್ 3 ಜಡ್ಜಸ್ ನಿಮಗೂ ಕೂಡ ಥ್ಯಾಂಕ್ ಯು ಸೋ ಮಚ್ ಸಂದೀಪ್ ಸರ್ ಸುಧೀರ್ ಸರ್ ಆ್ಯಂಡ್ ಅಮಿತಾ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಜಡ್ಜಿಂಗ್. ಸೊ ಪ್ರೀತಿಯ ವೀಕ್ಷಕರೇ ಮಿಸ್ ಮಾಡ್ಕೋಬೇಡಿ ಸ್ಯಾಟರ್ಡೆ 9 ಗಂಟೆಗೆ ಪ್ರತಿ ಶನಿವಾರ ಸ್ಯಾಟರ್ಡೆ 9 ಗಂಟೆಗೆ ನಮ್ಮ ಜೂನಿಯರ್ ಮಸ್ತಿ ಡೈಜಿ ವರ್ಲ್ಡ್ ಅಲ್ಲಿ ಪ್ಲೇ ಆಗುತ್ತೆ. ಮಿಸ್ ಮಾಡದೆ ನೋಡಿ. ಅಂಡ್ ವೆಲ್ ಇನ್ನಷ್ಟು ಮಸ್ತಿ ಇನ್ನಷ್ಟು ಮೋಜು ಇನ್ನಷ್ಟು ಎಂಟರ್ಟೈನ್ಮೆಂಟ್ ಇನ್ನಷ್ಟು ಸೂಪರ್ ಪರ್ಫಾರ್ಮೆನ್ಸ್ ಬರ್ತಾ ಇರುತ್ತೆ ಜೂನಿಯರ್ ಮಸ್ತಿಯಲ್ಲಿ ನೆಕ್ಸ್ಟ್ ವೀಕ್ ಅಲ್ಲಿ ಮುಂದಿನ ಎಪಿಸೋಡ್ ಅಲ್ಲಿ. ಸೊ ಅಂಟಿಲ್ ದೆನ್ ದಿಸ್ ಇಸ್ ವಿಜಯ್ ಬಿನೀತ್ ಸೈನಿಂಗ್ ಆಫ್ ಫ್ರಮ್ ದಿಸ್ ಪ್ರೋಗ್ರಾಮ್. ಅಂಟಿಲ್ ದೆನ್ ಬಾಬಾ ಟೇಕ್ ಕೇರ್ ಅಂಡ್ ಸ್ಟೇ ಟ್ಯೂನ್ ಟು ಡೈಜಿ ವರ್ಲ್ಡ್.